ನನ್ನ ಸೊಸೆ ದೂರಕ್ಕೆ ಹೋಗ್ಬಿಟ್ಟವಳೆ. ಅವಳು ಇನ್ಯಾವತ್ತು ವಾಪಸ್ ಬರಕ್ಕಿಲ್ಲ ಅನ್ನೋ ಸತ್ಯ ನನಗೆ ಗೊತ್ತಾಗೋಗದೆ ಪುಟ್ಟಕ್ಕ. ಇನ್ನು 8 ದಿನ ನೀವೆಲ್ಲರೂ ನನ್ನ ತಮ್ಮ ಸುಳ್ಳು ಹೇಳ್ತೀರಿ. ಹಲೋ, ಯಾರು? ಅಮ್ಮೋರೆ, ನಾನು ರಾಜಿ. ಹಾಂ, ಹೇಳು ರಾಜವ್ವ. ಯಾತ್ರೆಯಿಂದ ವಾಪಸ್ ಬಂದಿಯಂತೆ, ಈಸಿಯಾಗಿ ಗೊತ್ತಾಯ್ತು. ಹ್ಞೂ ಬಂದೆ ಅಮ್ಮವ್ರೆ. ಬಂದ್ಮ್ಯಾಕೆ ನಿಮ್ಗೆ ಆಕ್ಸಿಡೆಂಟ್ ಆಗಿದ್ದ ವಿಷಯ ಕೇಳಿ ಮನ್ಸಿಗೆ ಸಾನೇ ಬೇಸರ ಆಯಿತು. ನಿಮ್ಮ ಹತ್ರ ಮುಖ್ಯವಾದ ಒಂದು ವಿಷಯ ಮಾತಾಡಬೇಕಾಗಿತ್ತು, ಆದರೆ ಮಾತಾಡಲೋ ಬೇಡವೋ ಅಂತ ಗೊತ್ತಾಯ್ತಿಲ್ಲ. ಇದು ಒಳ್ಳೆ ಕತೆ ಆಯ್ತಲ್ಲ ರಾಜವ್ವ. ಈಸಿಯ ಹೇಳ್ಬೇಕು ಅಂತಲೇ ಫೋನ್ ಮಾಡಿ ಹೇಳ ಬೇಡವಾ ಅಂದರೆ ಹೆಂಗೆ? ಅದೇನು ಈಸಿ ಅಂತ ಹೇಳು. ಊರಿಗೆ ನ್ಯಾಯ ಹೇಳೋ ದೊಡ್ಡ ಮನ್ಸರು ನೀವು. ನಿಮ್ಮನ್ನು ಯಾಮಾರ್ಸೋಕ್ಕೆ ನಂಗೆ ಮನ್ಸು ಬರೋಕ್ಕಿಲ್ಲ. ಏನು ಹೇಳ್ತಿದ್ಯಾ? ನಿಮ್ಮ ಮನೆಯವರು, ಆ ಪುಟ್ಟಕ್ಕನ ಮನೆಯವರು ಎಲ್ಲ ಸೇರಿಕೊಂಡು ನಿಮ್ಮ ತಾವ ಕಣ್ಣ ಮುಚ್ಚಾಲೆ ಆಟ ಆಡ್ತವ್ರೆ ಅಮ್ಮೋರೆ. ಅದೇನು ಇಸಿ ಅನ್ನೋದು ನಾನು ನೇರವಾಗಿ ಹೇಳು ರಾಜವ್ವ. ಏನಿಲ್ಲ ಅಮ್ಮೋರೆ, ಅದೇ ನೀವು ಮತ್ತು ನಿಮ್ಮ ಸೊಸೆ ಸ್ನೇಹ ಅವರು ಕಾರಲ್ಲಿ ಬರ್ತಾ ಆಕ್ಸಿಡೆಂಟ್ ಆಯ್ತಲ್ಲೇ. ಹೌದು. ಆ ಆಕ್ಸಿಡೆಂಟ್ನಾಗೆ ನಿಮ್ಮ ಸೊಸೆ ತೀರ್ಕೊಂಬಿಟ್ಟವಳೆ. ಅಮ್ಮೋರೆ, ಈ ವಿಷಯನ ಯಾರು ನಿಮ್ತವ ಹೇಳ್ದೆ ಮುಚ್ಚಿಟ್ಟು ಸ್ನೇಹ ಅಲ್ಲೋಗವಳೆ ಇಲ್ಲೋಗವಳೆ ಅಂತ ಸುಳ್ಳು ಹೇಳ್ತವ್ರೆ. ಆ ಸ್ನೇಹ ಇನ್ಯಾವತ್ತೂ ಬರೋಕ್ಕಿಲ್ಲ ಅಮ್ಮೋರೆ. ಅವಳು ದಿಟ್ಟವಾಗಿ ಸತ್ತಾಗೋಳೆ. ಕಡ್ಡಿ ಕಡ್ಡಿ ಕಡ್ಡಿ. ಅವ್ವ, ಏನಾಯ್ತವ್ವ? ಅಣ್ಣಯ್ಯ ಮನೇಲಿಲ್ಲ. ಸ್ನೇಹ ಎಲ್ಲಿ ಸ್ನೇಹ? 7 ವರ್ಷ ಏನಾಯ್ತು ಸ್ನೇಹಂಗೆ? ಎಲ್ಲಿ ಸ್ನೇಹ? ಎಲ್ಲಿ ಸ್ನೇಹ? ಸ್ನೇಹ ಎಲ್ಲಿ? ಬಂಗಾರ, ಬಂಗಾರ, ಏನಾಯ್ತು? ಏನಾರು ಕೆಟ್ಟ ಕನ್ಸು ಬಿತ್ತ ಬಂಗಾರ? ಸ್ನೇಹ ಎಲ್ಲಿ? ಎಲ್ಲೋಡ ಸ್ನೇಹ? ಅವ್ವ, ಅದು ಸ್ನೇಹ ಟ್ರೈನಿಂಗಿಗೆ ಹೋಗಿದ್ದಾಳೆ. ಇದ್ದಕ್ಕಿದ್ದಂಗೆ ಈ ವಿಷಯ ಯಾಕೆ ಕೇಳ್ತಿದ್ಯಾ ಬಂಗಾರ? ನೀವೆಲ್ಲರೂ ಏನಂತ ಸುಳ್ಳು ಹೇಳ್ತಿದ್ದೀರಾ? ಸುಳ್ಳು ಹೇಳ್ತಿದ್ದೀರಾ? ನಮ್ಮ ಸ್ನೇಹ ಅಪಘಾತದಾಗೆ ತೀರ್ಕೊಂಡೋಳು ಅಂತವ್ರೆ.
ಹೇಳಿ ದೀಟಾ ಹೇಳಿ ಎಲ್ಲೋಳ ಸ್ನೇಹ ಅವ್ರು ಎಲ್ರು ಹೇಳ್ತಿರೋದು ಸತ್ಯವಾ ನಾನು ನೋಡ್ಬೇಕು ನಾನು ಸ್ನೇಹ ನೋಡ್ಬೇಕು ನಾನು ಈಗಲೇ ಅವಳನ್ನ ನೋಡ್ಬೇಕು ಎಲ್ಲೋಡೆ ಹೊಸು ಹೇಳು ಹೊಸು ಎಲ್ಲೋಡೆ ಸ್ನೇಹ ಯಾಕೆ ಯಾರು ಮಾತಾಡ್ತಿಲ್ಲ ಯಾರನ್ನ ಯೋಳಿ ಬಂಗಾರ ಅದು ನೀವು ನನ್ನ ಒದ್ದಿಟ್ಟ ಯೋಳಿ ಹೇಗೆ ಏನಾಯ್ತು ಅಂತ ಒದ್ದಿಟ್ಟ ಯೋಳಿ ಅಂತ ಕೇಳ್ತೀವಿ ಸ್ನೇಹ ದಿಟ್ಟವಾಗ್ಲೂ ತರಬೇತಿಗೆ ಹೋಗೋಳ ಬಸ್ ನೀನ ಬಂತವ ಯೋಳವ ಎಲ್ಲವ ಸ್ನೇಹ ಎಲ್ಲವ ಕತ್ತದಾಗೆ ಅವ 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 ನೋಡ ನೋಡ ಯಾವ ದಿನನೂ ನತ್ತವ ಸುಳ್ಳು ಹೇಳಿಲ್ಲ ಅಲ್ವೇನಮ್ಮ ಇವತ್ತನ ನೀನೇ ದಿಟ ಹೇಳವ ನಮ್ಮ ಸ್ನೇಹ ಎಲ್ಲವಳೆ ನನಗೆ ಸನ್ಸ್ಬಿಡವ ನಮ್ಮ ಸ್ನೇಹ ನಮ್ಮನ್ನೆಲ್ಲ ಬಿಟ್ಟುಂಟ ಸ್ನೇಹ ಅತ್ತೆ ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ ಸತ್ಯ ಗೊತ್ತಿದ್ರು ನಿಮ್ಮ ಹತ್ರ ಏನೂ ಹೇಳಕ್ಕಾಗ್ಲಿಲ್ಲ ಒಟ್ಟಾಗೆ ಎಲ್ಲರೂ ಸೇರ್ಕೊಂಡು ನನ್ನ ಎದೆಗೆ ಊರಿ ಹಾಕ್ಬಿಟ್ರಿ ಅಂದ್ರೆ ಅಯ್ಯೋ ಅಮ್ಮ ಸಂಸ್ಬಿಡ್ ಬಂಗಾರ ನೀನಿದ್ದ ಪರಿಸ್ಥಿತಿನಾಗೆ ನಮ್ಗೆ ಯಾರಿಗೂ ತಿಟ್ಟ ಹೇಳಕ್ಕಾಗಿಲ್ಲ ಅಯ್ಯ ಸುಮ್ಕೆರೆ ನೀವು ಹಿಂಗ್ ಸುಳ್ಳು ಹೇಳಿ ನನ್ನ ಬದುಕ್ಸ್ಕೊಳ್ಳೋದಕ್ಕಿಂತ ದಿಟ ಹೇಳಿ ನನ್ನ ಸಾಯಕ್ ಮುಟ್ಟಿದ್ರು ಏಟೋ ಮೇಲಾಗಿರ್ತಿತ್ತು ಬಂಗಾರ ಅವ್ವ ಹಾಗೆಲ್ಲ ಮಾತಾಡ್ಬೇಡ ಅವ್ವ. ಯಾರು ಮಾತಾಡ್ಬೇಡಿ ನಿಮ್ಮೆಲ್ರ ಯಾಕೆ ಅದ್ಯೋಟ ನಂಬಿಕೆ ಮಡಗಿದ್ದೆ ನಾನು ಎಲ್ರು ಸೇರ್ಕೊಂಡು ಎಷ್ಟು ಸಂದಂದ್ರು ಆಗೋದು ಬಿಡ್ರಿ ಅಲ್ವೇ ಅಯ್ಯೋ ಸ್ನೇಹ ನಿನ್ ಜೊತೆಯಾಗ ನನ್ನೂ ಕರ್ಕೊಂಡು ಹೋಗೋದಿಲ್ವೇನವ ಅಯ್ಯೋ ದೇವ್ರೆ ಬಂಗಾರ ನೀನ್ ಮಾತಾಡ್ಬೇಡವ ಸತ್ತಿರೋ ನನ್ ಸೊಸೆನ ಬದುಕಿದಾಳೆ ಅಂತ ಎಲ್ರು ಸುಳ್ಳು ಹೇಳ್ದವ್ರು ನೀವು ನನಗೆ ಮೋಸ ಮಾಡಕ್ ನಿಮ್ಗೆಲ್ಲ ಮನ್ಸನ ಹೆಂಗ್ ಬಂತು ಏನು ಮಾಡೋದವ ಸ್ನೇಹನಂತೂ ನಮ್ಮ ಕೈಲಿ ಉಳಿಸ್ಕೊಳಕ್ಕಾಗಲಿಲ್ಲ ನಿನ್ನಾದರೂ ಬ್ಯಾಡವ ನೀವ್ಯಾರು ನಂಗೆ ಯೋನು ಮಾಡ್ಬೇಕಾದಿಲ್ಲ ನೀವ್ಯಾರು ನನ್ನ ಉಳಿಸ್ಕೊಳ್ಳೋದು ಬೇಕಾದಿಲ್ಲ ಎಲ್ಲಿಯವನು ಎಲ್ಲವನು ಕಟ್ಟಿ ಅವ ಅನ್ಕೊಂಡು ಅವನ್ ಮನಸ್ಸನ್ನಾದ್ರೂ ತುಂಬ ಬಿಟ್ಟವನೆ ಎಲ್ಲಿ ಅವನು ಹೌದು ನನ್ ಸೊಸೆ ಸತ್ತು ಬೇಕು ಅಂತ ಫೋನಾಗ ಯಾರೋ ಮಾತಾಡಿದ್ರಲ್ಲ ಅದಂಗೆ ಅದಕ್ಕೆ ಎಲ್ಲರೂ ಸೇರ್ಕೊಂಡು ಯೋನ್ ನಾಟಕ ಮಾಡಿದ್ರಿ ಕೇಳ್ ಬಸ ಅದು ನೀವು ನೋಡ್ಕೊಳಕ್ಕೆ ಸ್ನೇಹ ಅಂತ ಹುಡುಗಿ ಬಂದಿದ್ಲಲ್ಲ ಆ ಹುಡುಗಿನೇ ನಮ್ ಸ್ನೇಹ ಅಂತಾರ ಮಾತಾಡಿದ್ದು. ಏನು ಆ ಹುಡುಗಿ ನಮ್ಮ ಸ್ನೇಹ ಅಂತಾರ ಮಾತಾಡಿ ನಮ್ಮ ಅತ್ತೆನೇ ಅಮಾರ್ಸದ್ಲ ನನ್ನ ಮೋಸ ಮಾಡಕ್ಕೆ ಆ ಹೊಸ ಹುಡುಗಿನೂ ಸೇರ್ಸ್ಕೊಂಡ್ಬಿಟ್ರ ಬೇಸ್ ಇವ್ರು ಸೇರಿಸ್ಕೊಂಡಿರೋದು ಅಲ್ಲ ಅತ್ತೆ ಆ ಹುಡುಗಿನ ಸೇರ್ಕೊಂಡಿರೋದು ನಿಮಗೆ ಮೋಸ ಮಾಡೋದು ಸರಿ ಇಲ್ಲ ಅಂತ ನನಗೆ ಎಷ್ಟೊಂದು ಸತಿ ಅನ್ಸಿತ್ತು ಆದರೆ ಇವ್ರು ಯಾರು ನನ್ನ ಮಾತೇ ಕೇಳ್ತಾ ಇರಲಿಲ್ಲ ಒಟ್ನಾಗೆ
ನನ್ನವರು ಅಂತ ಯಾರ್ಯಾರಿದ್ರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನನಗೆ ಮೋಸ ಮಾಡ್ಬಿಟ್ರು. ಇಲ್ಲ ಬಂಗಾರ, ಹೊಸಿ ಪರಿಸ್ಥಿತಿನ ಅರ್ಥ ಮಾಡ್ಕೊ. ನೀನಂತೂ ಮಾತಾಡ್ಲೇ ಬೇಡವ. ಸತ್ತು ನನ್ನ ಸೊಸೆ ನನಗೆ ಮೋಸ ಮಾಡಿದ್ಲು, ಬದುಕಿದ್ದು ನೀವೆಲ್ಲರೂ ಮೋಸ ಮಾಡಿದ್ರಿ. ಅಪಘಾತದಾಗೆ ಸಾಯ್ದೆ ನನಗೆ ನೋಡೇ ಬಂಗಾರ, ಹೌದು, ನೀವುಗಳು ನನ್ನ ತಮ್ಮ ಸುಳ್ಳು ಹೇಳಿದ್ರಿ. ಹಂಗೆ ಹಂಗೆ ಆ ಪುಟ್ಕನು ನನ್ನ ತಮ್ಮ ಸುಳ್ಳು ಹೇಳ್ಬಿಟ್ಲಲ್ಲ. ಆ ಸಿಂಗಾರ ನನಗೆ ಕೊಟ್ಟ ನೋವಾಗಿಂತ ನನ್ನವರು ನೀವುಗಳು ಕೊಟ್ಟ ನೋವೇ ನನಗೆ ಹೆಚ್ಚಾಗೋಯ್ತು. ಸಂಸಕ್ಕಿಲ್ಲ, ನಾನು ನಿಮ್ಗೆ ಯಾರನ್ನೂ ಸಂಸಕ್ಕಿಲ್ಲ, ಯಾರನ್ನೂ ಸಂಸಕ್ಕಿಲ್ಲ. ಅವ ಸ್ನೇಹ ಸ್ನೇಹ ಕೇಳಿಸ್ಕೊಂಡೇನವ, ನೀನಿಲ್ಲ ಅಂತ ಇವರೆಲ್ಲರೂ ಸೇರ್ಕೊಂಡು ನನಗೆ ಮೋಸ ಮಾಡ್ಬಿಟ್ರು. ನನ್ನ ಸೊಸೆ ನನ್ನ ಜೊತೆಯಾಗಿಲ್ಲ ಅಂತ ಎಲ್ಲರೂ ನನಗೆ ಮೋಸ ಮಾಡ್ಬಿಟ್ರು. ಮೋಸ ಮಾಡ್ಬಿಟ್ರು ಬಂಗಾರ, ಎಲ್ಲರೂ ನನಗೆ ಮೋಸ ಮಾಡ್ಬಿಟ್ರು. ಅಮ್ಮೋರೆ, ಬೇಡ, ಯೋನು ಹೇಳ್ಬೇಡ ಪುಟ್ಟಕ್ಕ, ಬೇಡ. ಅತ್ತೆ, ನಾನು ನಿಮ್ದ ಇಸಿಯ ನಾನು ಸತ್ತೋಗ್ಬಿಡ್ತೀನಿ ಅಂತಲ್ವೇ? ಅಯ್ಯೋ, ನನ್ ಸೊಸೆ ಬದುಕವಳೆ ಅನ್ನೋ ಸುಳ್ಳು ನಂಬ್ಕಂಡ್ ನಾನು ಬದುಕೋದಕ್ಕಿಂತ ನನ್ ಸೊಸೆ ಸತ್ತೋಗವಳೆ ಅನ್ನೋ ದಿಟ್ಟ ತಿಳ್ಕೊಂಡು ನಾನು ಸತ್ವಾದ್ರೆ ಲೇಸು. ಅಯ್ಯೋ ಅಮ್ಮೋರೆ, ದಯವಿಟ್ಟು ಹಿಂಗೆಲ್ಲ ಮಾತಾಡಬೇಡಿ ಅತ್ತೆ. ನನ್ನ ಸೊಸೆ ನನ್ನ ಬುಡಿಸ್ಕೊಂಡು ಬರ್ಬೇಕಾದ್ರೆ ಅಪಘಾತದಾಗೆ ಅವಳು ಪ್ರಾಣನೇ ಹೋಗ್ಬಿಡ್ತೆ. ಅಯ್ಯೋ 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 ಅಯ್ಯೋ, ನನ್ನ ಕೆಟ್ಟಗಳಿಗೆ ನನ್ನ ಸೊಸೆಗೆ ತಟ್ಟು ಬಿಡ್ತೇನೆ ಪುಟ್ಟಕ್ಕ. ಅಯ್ಯೋ ನಾನು ಪುಟ್ಟಕ್ಕ. ಅಮ್ಮೋರೆ, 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 ಹಂಗೆಲ್ಲ ಮಾತಾಡಬೇಡಿ. ನಾವು ಇಸಿಯನ್ನ ನಿಮ್ಮ ತವ ಮುಚ್ಚಿಕ್ಕಿದ್ದು ತೆಪ್ಪೆಯ, ಆದರೆ ನಮಗೆ ಬೇರೆ ದಾರಿ ಏನಿಲ್ಲ. ಪುಟ್ಟಕ್ಕ, ನಾನು ಯಾರಿಗ್ಯೋ ಅನ್ಯಾಯ ಮಾಡಿದೆ ಪುಟ್ಟಕ್ಕ. ಊರಿನ ಜನಗಳೆಲ್ಲ ಆಡ್ಕೊಳ್ಳೋರು, ಇವಳು ದುಡ್ಡನ್ನು ಬಡ್ಡಿಗೆ ಬಿಡ್ತಾಳೆ, ನಮ್ಮ ಸಾಪ ಇವಳು ತಟ್ಟೆ ಬಿಡೋಕ್ಕಿಲ್ಲ ಅನ್ನೋರು ಪುಟ್ಟಕ್ಕ. ಅದೇನಾಯ್ತು, ನನಗೆ ತಟ್ಟಬೇಕಾಗಿದ್ದ ಸಾಪ ಸೊಸೆ ತಟ್ಟಿ ಅವಳನ್ನ ಕರ್ಕೊಂಡು ಹೋಗ್ಬಿಡ್ತೆ. ಅಯ್ಯೋ ಅಯ್ಯೋ, ಅಮ್ಮೋರೆ, ಯಾರ ಆಯಸ್ಸೆ ಎಷ್ಟಿರಬೇಕು ಅಂತ ತೀರ್ಮಾನ ಮಾಡೋಕ್ಕೆ ನಾವು ಮನುಷ್ಯರು. ನಮ್ಮಿಂದ ಆದತ್ತೆ ಅವಳ ಹಣೆ ಬರದಲ್ಲಿ ಇಟ್ಟೆ ಆಯಸ್ಸೆ ಇತ್ತು ಏನೋ, ಅದ್ಯಾವ್ರು ಕರ್ಕೊಬಿಟ್ಟು. ಅದ್ಯಾವ್ರಿಗೆ ನನ್ನ ಧಿಕ್ಕಾರ ಪುಟ್ಟಕ್ಕ. ಬಾಳಿ ಬದುಕಬೇಕಾಗಿ ಜೀವನ ಚೂಟೆ ಹಾಕ್ಬಿಟ್ನಲ್ಲ, ಅವ್ರು ಯಾವ್ದೇವ್ರು ಪುಟ್ಟಕ್ಕ? ಅಮ್ಮೋರೆ, ಕೆಲಸ ಮುಗಿಸ್ಕೊಂಡ್ಮ್ಯಾಕೆ ಎಲ್ಲರೂ ಹೋಗ್ಲೇಬೇಕಲ್ವೇ? ಕೆಲಸ ಮುಗೀತು ಅಂತ ಹೇಳ್ಬೇಕಾದವ್ರು ಯಾರು ಪುಟ್ಟಕ್ಕ? ಕೆಲಸ ಮಾಡ್ತಿರೋರಲ್ವೇ? ಹಿಂಗೆಂಗೋ ಬದುಕ್ತಿರ್ ನನ್ನ ಮಗನ್ನ ಹಾರಿಗೆ ತಂದವಳು ಸ್ನೇಹ. ನನ್ ಪಾಪಕ್ಕೊಂದು ಕಟ್ಟುಪಾಡ ಆಗ್ದವಳು ಸ್ನೇಹ. ಇಡೀ ಊರಿಗೆ ಒಳ್ಳೇದಾಗ್ಲಿ ಅಂತ ಕಷ್ಟಪಟ್ಟು ಓದಿ ಈಸಿ ಆದವಳು ಸ್ನೇಹ. ಅವಳು ಮಾಡಿದಿದ್ ಯಾವ್ದು ಅದ್ಯಾವ್ರು ಹಿಡಿಸ್ತಿಲ್ಲ ಆಗ್ತೈತೆ ಪುಟ್ಟಕ್ಕ. ಅದಕ್ಕೆ ಯಾವ ಹಿಂಗೆಲ್ಲ ಮಾಡಿರೋದು. ಪಾಪಿಗಳಿಗೆ ಬೇಕಾದಷ್ಟು ಆಯುಷ್ಯ ಕೊಟ್ಬಿಡ್ತಾನೆ. ಆದ್ರೆ ನನ್ ಸೊಸೆ ಕಿತ್ಕೊಂಡ್ಬಿಟ್ಟಲ್ಲ ಪುಟ್ಟಕ್ಕ. ನಮ್ಮೆಲ್ರಿಗೂ ಧೈರ್ಯ ಹೇಳ್ಬೇಕಾಗಿರೋರೆ ನೀವು. ನಮ್ಮ ಕೈನಾಗೆ ನಿಮ್ನ ಹಿಂಗೆ ನೋಡಕ್ಕೆ ಆಗಕ್ಕಿಲ್ಲ.
ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ಮಗಳು ಕಳ್ಕೊಂಡಿರೋ ನೋವು ನಾನು ಈ ಜನ್ಮದಲ್ಲಿ ಮರೆಯೋಕ್ಕಾಯ್ತದೋ ಇಲ್ಲೋ, ಆದರೆ ಜೀವನ ನಡಿಬೇಕಲ್ವೇ? ಅಂದ್ರೆ ಸ್ನೇಹ ನಿನಗ್ ಮಾತ್ರ ಮಗಳೇ, ನನಗ್ ಮಗಳಲ್ವೇ? ಅಯ್ಯಯ್ಯ, ಇದು ಯಾಕಮ್ಮರೆ ಹೆಂಗಂತಿದ್ರಿ? ಅವಳು ನಿಮಗೂ ಮಗಳಯ್ಯ. ಅವಳು ನಿಮ್ಮ ಮ್ಯಾಗೆ ಯೋಟ್ ಗೌರವ ಮಡಗಿದ್ಲು ಅನ್ನೋದು ಗೊತ್ತು. ನೀವು ಅವಳ ಮ್ಯಾಗೆ ಯೋಟ್ ಅಕ್ರೆ ಮಡಗಿದ್ರಿ ಅನ್ನೋದು ಗೊತ್ತು. ನಿಮ್ಮಿಬ್ಬರನ್ನು ತಾಯಿ ಮಗಳು ಅಂದೆ ಇನ್ಯೋನ್ ಅನ್ಬೇಕು. ಹಂಗಾರೆ ಮಗಳು ಸತ್ತು ಇಸ್ಯಾನ ಈ ತಾಯ್ತವ ಯಾಕೆ ಹೇಳಿಲ್ಲ ಪುಟ್ಟಕ್ಕ? ಅದು ಅದು ನನ್ಗೇನೋ ಆಗೋಯ್ತದೆ ಅಂತಲೇ ಹೇಳಿಲ್ವಾ? ಆದ್ರೆ ಆಗ್ಲಿ ಬಿಡಿ, ಸ್ನೇಹನೇ ಇಲ್ಲದ ಮ್ಯಾಕೆ ನಾನಿನ್ ಏನ್ ಪ್ರಯೋಜನ? ಅಮ್ಮರೇ ದಯಮಾಡಿ ಹಂಗೆಲ್ಲ ಮಾತಾಡಬೇಡಿ. ಇಲ್ಲ ಪುಟ್ಟಕ್ಕ, ನೀವೆಲ್ಲರೂ ಸೇರ್ಕೊಂಡು ನನಗೆ ಸ್ಯಾನೆ ದೊಡ್ಡ ಮೋಸ ಮಾಡ್ಬಿಟ್ರಿ. ನನ್ನ ಮಗಳೇ ದೂರ ಹೋದ್ಮ್ಯಾಕೆ ಏನೂ ಹಾಗೆ ಇಲ್ವೇನೋ ಅನ್ನಂಗೆ ಎಲ್ಲರೂ ನನ್ನ ಮುಂದೆ ನಾಟಕ ಮಾಡ್ಬಿಟ್ರಲ್ಲ ಪುಟ್ಟಕ್ಕ. ನನಗೀಗ್ಲೂ ದಿಟ ಯೋನ ನಂಗೆ ಗೊತ್ತಾಗಿರ್ಲಿಲ್ಲ ಅಂದ್ರೆ ಇಸ್ಯಾನ ಕೊನೆವರೆಗೂ ನನ್ಗೆ ಹೇಳ್ತಾನೆ ಇರ್ಲಿಲ್ವೇನೋ ಅಲ್ವೇ? ಇಲ್ಲ ಅತ್ತೆ, ಅದನ್ನ ನೀವು ಒಳ್ಳೇದಕ್ಕೆ ಸಾನ ನನ್ನ ಸೊಸೆನ ಸತ್ರುವಾಗಿ ಕಂಡೋಳಲ್ಲ, ನನ್ನ ಜೀವ ಹಾಕೊಂಡೋಳು. ಆದ್ರೆ ಇವತ್ತು ಆ ಜೀವನೇ ಕಾಣೆ ಆಗೋಗದೆ. ಆದ್ರೆ ನಾನು ನನ್ನ ಸೊಸೆ ಸತ್ ಈಟ ದಿವಸ ಆದ್ರೂ ಅವಳು ಇವತ್ತಲ್ಲ ನಾಳೆ ಬಂದೇ ಬರ್ತಾಳೆ ಅನ್ನೋ ನಂಬಿಕೆ ನನಗೆ ಕಾಯ್ತಾನೆ ಕೂತ್ಕೊಂಡಿನಿ. ಇಲ್ಲ ಅಮ್ಮವ್ರೆ, ನಿಮ್ಗೆ ಹುಷಾರಾದ್ಮೇಲೆ ನಾವು ಈಸ್ಯಾನೆ ಹೇಳ್ತಿದ್ದು. ಯೋನ್ ಪ್ರಯೋಜನ? ಯಾರು ಯೋನೆ ಅಂದ್ರೂ ನನ್ನ ಸೊಸೆ ಮತ್ತೆ ವಾಪಸ್ ಬರಾಕಿಲ್ಲ. ನನ್ನ ಮತ್ತೆ ಅತ್ತೆ ಅಂತ ಕರೆಯಾಕಿಲ್ಲ. ಮೊರೆ ಸಮಾಧಾನ ಮಾಡ್ಕೊಳ್ಳಿ ಮೊರೆ. ಯೋನ್ ಸಮಾಧಾನ ಮಾಡ್ಕೊಳ್ಳೋದು ಗೋಪಾಲಯ್ಯ? ನಿನ್ ಮಗಳು ಊರಿಗೆ ಬೇಕಾದ ರಾಣಿ ಆದ್ಲು. ಅತ್ತೆಗೊಳ್ದು ಮುತ್ತಾದ್ಲು. ಗಂಡನ್ ಬಗ್ಸೋ ಬಾಣ ಆದ್ಲು. ಅವ್ವನ ಅಪ್ಪಳ ಅವಳ ಆದ್ಲು. ತಂದೆನ್ ತಿದ್ದೋ ತಾಳೆ ಗರಿ ಆದ್ಲು. ಇದ್ದವಳನ್ನ ಕಳ್ಕೊಂಡು ಹೆಂಗ ಸಮಾಧಾನ ಮಾಡ್ಕೊಳ್ಳೋದು ಗೋಪಾಲಯ್ಯ? ಯಾಕೆ ಗೋಪಾಲಯ್ಯ ಬಂಗಾರದಂತ ಮಗಳನ್ನ ಕಳ್ಕೊಂಡು ನಿನಗ್ ನೋವಾಗಿಲ್ವೇ? ಸುಮ್ಮ ಆದದ್ ಮಾಡ್ದಂಗಿದ್ಲಲ್ಲ ನಿನ್ನಕ್ಕ, ಅವಳನ್ನ ಕಳ್ಕೊಂಡು ನಿನಗ್ ನೋವಾಗಿಲ್ವೇ? ಸಹನ ಯಾವಾಗ್ಲೂ ಬೆಂಬಲವಾಗಿ ನಿಲ್ತಿದ್ಲಲ್ಲ ನಿನ್ ತಂಗಿ, ಅವಳನ್ನ ಕಳ್ಕೊಂಡು ನಿನಗ್ ನೋವಾಗಿಲ್ವೇ? ನಿಮ್ಮೆಲ್ರಿಗೂ ನೋವಾಗ್ತೈತೆ ಅಂದ್ರೆ ನನಗೂ ನೋವಾಗ್ತೈತೆ. ನಿಮ್ಮೆಲ್ರಿಗೂ ಅಳು ಬರ್ತೈತೆ ಅಂದ್ರೆ ನನಗೂ ಅಳು ಬರ್ತೈತೆ. ನಾನು ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ಪುಟ್ಟಕ್ಕ? ಸುಮಾ ಸುಮಾ, ನಮ್ಮ ಅಕ್ಕ ಅವಾಗ ನಂಗೆ ಫೋನ್ ಮಾಡ್ತಿರ್ತಾಳೆ ಅಂತ ಹೇಳ್ದೇನವ, ನನಗೂ ಫೋನ್ ಮಾಡ್ತಾಳೆ. ಸನ ಸನ ನನ್ನ ಮೆಸ್ಸು ಶುರುವಾದಾಗ ನನ್ನ ತಂಗಿ ಇದ್ದಿದ್ರೆ ಸಂದ ಕೆತ್ತಿತ್ತು ಅಂತ ಹೇಳ್ದಲ್ಲವ. ಎಲ್ಲಿ ಒಂದು ಕಿತ್ತವಳನ್ನ ಕರ್ಸವ, ಒಂದೇ ಒಂದು ಕಿತ್ತವಳನ್ನ ಕರ್ಸವ. ಪುಟ್ಟಕ್ಕ ಪುಟ್ಟಕ್ಕ, ಇನ್ನೇನು ಸ್ವಲ್ಪ ದಿನದಾಗೆ ನನ್ನ ಮಗಳು ವಾಪಸ್ ಬರ್ತಾಳೆ ಅಂತ ಹೇಳ್ದಲ್ಲ. ಯಾವಾಗ ಬರ್ತಾಳೆ ಪುಟ್ಟಕ್ಕ ನನ್ನ ಸೊಸೆ? ಯಾವಾಗ ಬರ್ತಾಳೆ ಹೇಳು ಪುಟ್ಟಕ್ಕ?
ಗೋಪಾಲಯ್ಯ ಗೋಪಾಲಯ್ಯ ನನ್ನ ಸೊಸೆ ಇಲ್ಲದೆ ನನ್ನ ಕೈಲಿ ಇರೋಕ್ಕಾಗಕ್ಕಿಲ್ಲ ನಡಿ ಅವಳೆಲ್ಲಿದ್ದಾಳು ಹುಡಿಕೊಂಡು ಹೋಗಿ ಅವಳನ್ನ ವಾಪಸ್ ಕರ್ಕೊಂಬರೋಣ ನಡಿ ಗೋಪಾಲಯ್ಯ ಹೇ ಹುಡುಗಿ ಅವತ್ತು ಇವನು ಹೇಳ್ದೆ ನೀನು ನಿನ್ಗೆ ಏನು ಬೇಕಾದ್ರೂ ಕೇಳಿ ನಾನು ನಿಮ್ಮ ತಂದು ಕೊಡ್ತೀನಿ ಕೇಳ್ದೆ ತಾನೆ ಕೇಳ್ದೆ ತಾನೆ ನನ್ನ ಸೊಸೆ ಕರ್ಕೊಂಬಿಡು ನನ್ನ ಸೊಸೆನ ಕರ್ಕೊಂಬಂದ್ಬಿಡವ ಪುಟ್ಟಕ್ಕ ಯಾಕೆ ಎಲ್ಲರೂ ಹಿಂಗೆ ಸುಮ್ಕೆ ನಿಂತ್ಕೊಂಡಿದ್ದೀರಿ ನನಗೆ ಸ್ನೇಹ ಬೇಕು ನನಗೆ ನನ್ನ ಸೊಸೆ ಬೇಕು ಪುಟ್ಟಕ್ಕ ಪುಟ್ಟಕ್ಕ ನಿನ್ ಕಾಲ ಸೊಸೆನ ವಾಪಸ್ ಕರ್ಸು ಪುಟ್ಟಕ್ಕ